ಹಿತ್ತಲ ಗಿಡದಲ್ಲಿದೆ ಮದ್ದಿನ ಮಂತ್ರ, ಅಡಿಗೆ ಮನೆಯಲ್ಲಿದೆ ಆರೋಗ್ಯದ ಸೂತ್ರ, ಸರ್ವ ಖಾಯಿಲೆಗಳಿಗೂ ಸರಳ ಚಿಕಿತ್ಸೆ ಮನೆ ಮದ್ದು ಕಾರ್ಯಕ್ರಮ ಸ್ವಾಗತ. ನಾನು ನಿಮ್ಮ ಡಾಕ್ಟರ್ ಕಿಶೋರ್. ಪ್ರತಿನಿತ್ಯ ಆಯುರ್ವೇದೀಯ ದೃಷ್ಟಿಕೋನದಲ್ಲಿ ಅನೇಕ ಮನೆ ಮದ್ದುಗಳನ್ನ ನಿಮ್ಗೆ ಹೇಳ್ತಾ ಬರ್ತಿದ್ದೀನಿ. ಇವತ್ತು ನಾನು ಹೇಳ್ತಕ್ಕಂತಹ ಸಂಗತಿ ಬಿಕ್ಕಳಿಕೆ, ಹಿಕ್ಕಪ್ಸ್ ಅಂತ ಕರಿತೀವಿ. ಸಂಸ್ಕೃತದಲ್ಲಿ ಇದಕ್ಕೆ ಹಿಕ್ಕ ಅಂತೀವಿ. ಏನಪ್ಪ ತುಂಬಾ ದೊಡ್ಡ ವಿಚಾರ, 4 ಸಲ ಬಿಕ್ಕಳಿಕೆ ಬಂತು ಅಂದ್ರೆ ಇದಕ್ಕೂ ಒಂದು ಟ್ರೀಟ್ಮೆಂಟ್ ತಗೋಬೇಕಾ? ಸಾಹೇಬ್ರೆ ದಯವಿಟ್ಟು ಅನುಭವಿಸಿ ನೋಡಿ, ಆವಾಗ ಮಾತ್ರ ಇದ್ರ ವೇದನೆ ಏನು, ಇದರ ಆತಂಕ ಎಷ್ಟು ಅಂತಕ್ಕಂಥದ್ದು ಅರ್ಥ ಆಗುತ್ತೆ. ವೇರ್ ಆರ್ ನೋಸ್ ದ ಪಿಂಚ್ ಆಫ್ ದ ಶೋ ಅಂತ ಹೇಳ್ತೀವಿ ಇಂಗ್ಲಿಷ್ ಅಲ್ಲಿ. ಚಪ್ಪಲಿ ಹಾಕೊಂಡವನಿಗೆ ಅದು ಎಲ್ಲಿ ಕಡಿಯುತ್ತೆ, ಹೇಗೆ ಕಚ್ಚುತ್ತೆ ಅಂತ ಗೊತ್ತಂತೆ. ಹಾಗೆ ಬಿಕ್ಕಳಿಕೆ ಯಾರಿಗೆ ಸದಾಕಾಲ ಅಥವಾ ಸರ್ವಕಾಲ ಬರ್ತಿರುತ್ತೆ ಅವ್ರಿಗೆ ಮಾತ್ರ ಇದರ ತೀವ್ರತೆ ಏನು ಅಂತ ಅರ್ಥ ಆಗುತ್ತೆ ಹೊರತು ಬೇರೆ ಎಲ್ಲರಿಗೂ ಇದು ಒಂದು ಕ್ಷುದ್ರ ರೋಗವಾಗಿ ಪರಿಗಣನೆ ಆಗುತ್ತೆ. ಅಯ್ಯೋ 4 ಸಲ ಹಿಕಪ್ಸ್ ಬಂತು ಅಂದ್ರೆ ಇದಕ್ಕೂ ಒಂದು ರೆಮಿಡಿ ಬೇಕಾ, ಹೋಗುತ್ತೆ ಅಂತ. ನಾಟ್ ಆಲ್ವೇಸ್. ನೀವು ಪರಿಗಣನೆ ಮಾಡತಕ್ಕಂಥದ್ದು, ಪರಾಮರ್ಶೆ ಮಾಡತಕ್ಕಂಥದ್ದು ಪ್ರಾರಂಭಿಕ ಹಂತದಲ್ಲಿ ಕೆಲವೊಬ್ಬರಿಗೆ ಕೆಲವು ಸಂಗತಿಯಲ್ಲಿ ನಿಜವೇ ಹೌದು. ಏನಪ್ಪಾ ತುಂಬಾ ಬಿಕ್ಕಳಿಕೆ ಬಂತು ಅಂದ್ರೆ ಅನ್ನವಾಹ ಸ್ರೋತಸ್ನ ಇನ್ವಾಲ್ವ್ಮೆಂಟ್ ಇದೆ, ನಾವು ನೀರನ್ನ ಕುಡಿದು ಬಿಡಬೇಕು. ಇದನ್ನ ಟ್ರೈ ಮಾಡಿ, ತಪ್ಪಿಲ್ಲ. ಆದರೆ ಎಲ್ಲ ಕಾಲದಲ್ಲೂ ಸರ್ವಕಾಲದಲ್ಲೂ ನಾವು ಈ ಪದ್ಧತಿಯನ್ನ ಫಾಲೋ ಮಾಡೋದಕ್ಕಿಂತ ಮುಖ್ಯವಾಗಿ ನಮಗೆ ಯಾಕೆ ಬಿಕ್ಕಳಿಕೆ ಬರ್ತಾ ಇದೆ, ಯಾವಾಗ ಏರ್ವೇಲಿ ತುಂಬಾ ಮಿಕ್ಸ್ಚರ್ ಆದ್ರೆ ಅಂದ್ರೆ ಅನ್ನವಾಹ ಸ್ರೋತಸ್ಸಲ್ಲಿ ಗಾಳಿ ಮತ್ತೆ ಅನ್ನವಾಹ ಸೇವನೆ ಮಾಡತಕ್ಕಂಥ ಆಹಾರ ದ್ರವ್ಯಗಳು ಅಂತರ್ಭಾವ ಒಟ್ಟಿಗೆ ಆದಾಗ ಹಿಕ್ಕ ಅಥವಾ ಹಿಕಪ್ಸು ಸರ್ವೇ ಸಾಮಾನ್ಯವಾಗಿ ಬರತಕ್ಕಂತಹ ಸಂಗತಿಯೇ ಸರಿ. ಸೊ ಕೆಲವೊಂದು ಸಂದರ್ಭದಲ್ಲಿ ಯಾರಿಗೆ ಯಾವಾಗ ದೀರ್ಘಕಾಲೀನವಾಗಿ ಈ ತರ ಸಮಸ್ಯೆ ಇರುತ್ತೋ ಅವರಿಗೆ ಡಯಾಫ್ರಾಗ್ಮ್ಯಾಟಿಕ್ ಇನ್ವಾಲ್ವ್ಮೆಂಟ್, ಏನೊಂದು ಪದರ ಇರುತ್ತೆ ಚೆಸ್ಟ್ಗೆ ಅಬ್ಡೋಮಿನ್ಗೆ ಮಧ್ಯದಲ್ಲಿ, ಆ ಡಯಾಫ್ರಮ್ ಇನ್ವಾಲ್ವ್ ಆಗಿದ್ರೆ, ಇನ್ನೇನಾದ್ರೂ ಪೆಥಾಲಜಿ ಇದ್ದೆ, ವಿಕೃತರಿದ್ದಲ್ಲಿ ಅದಕ್ಕೆ ಕೂಲಂಕುಷವಾದ ಪರಿಶೀಲನೆ ಅತ್ಯಗತ್ಯ ಅಂತಕ್ಕಂತಹ ಮಾತನ್ನು ಹೇಳ್ತೀವಿ. ಆ ಹಂತದಲ್ಲಿ ವೈದ್ಯರ ನೆರವು, ಮಾರ್ಗದರ್ಶನ ಅತ್ಯಗತ್ಯವೇ ಸರಿ. ಆದರೆ ಪ್ರಾಥಮಿಕ ಹಂತದಲ್ಲಿ ಎಲ್ಲರಿಗೂ ನಾವು ನೀರನ್ನ ಕುಡಿದ್ಬಿಟ್ಟ ತಕ್ಷಣ, ಜಸ್ಟ್ ನೀರನ್ನ ಗಲ್ಪ್ ಮಾಡ್ಬಿಟ್ಟ ತಕ್ಷಣ ಹೋಗಲ್ಲ. ನಾವು ನೀರನ್ನು ಕೂಡ ಘಟಘಟ ಅಂತ ಕುಡಿದೆ ಗುಟುಕಾಗಿ ಕುಡಿತಕ್ಕಂಥ ಒಂದು ಪದ್ಧತಿಯನ್ನ ಆ ಕಾಲದಲ್ಲಿ ಮಾಡ್ಕೊಳ್ತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್. ನೆಕ್ಸ್ಟ್ ಇಂಪಾರ್ಟೆಂಟ್ ರೆಮಿಡಿ ಏನ್ ಗೊತ್ತಾ? ಪರಿಪಕ್ವವಾದಂತಹ ಬಾಳೆಹಣ್ಣು, ತುಂಬಾ ಚೆನ್ನಾಗಿ ಪರಿಪಕ್ವವಾಗಿರಬೇಕು ಬಾಳೆಹಣ್ಣು, ಅದು ಮತ್ತೆ ಸ್ವಲ್ಪ ಕೆಂಪು ಕಲ್ಲು ಸಕ್ಕರೆ, ಇದನ್ನ ಚೆನ್ನಾಗಿ ಅಗೆದು ತಿನ್ನಬೇಕು. 4 ರಿಂದ 5 ನಿಮಿಷ ಮತ್ತೇನು ಆಹಾರವನ್ನ ಸೇವನೆ ಮಾಡಬಾರದು. ಪ್ರಾಥಮಿಕ ಹಂತದಲ್ಲಿ ಫಸ್ಟ್ ಟೈಮ್ ಯಾರು ಹಿಕ್ಕಾದಿಂದ ಬಳಲ್ತಾ ಇರ್ತಾರೆ, ಬಿಕ್ಕಳಿಕೆಯಿಂದ ಬಳಲ್ತಾ ಇರ್ತಾರೆ, ಯಾರಿಗೆ ಇದು ನಿತ್ಯ ನಿರಂತರ ಬರ್ತಕ್ಕಂತಹ ಒಂದು ಪದ್ಧತಿ ಪ್ರಕ್ರಿಯೆ ಆಗಿರುತ್ತೆ, ಮೊದಲ ದಿವಸ ಇದನ್ನ ಸೇವನೆ ಮಾಡ್ಲಿಕ್ಕೆ ಕಷ್ಟ ಆಗ್ಬೋದು. ಯಾಕೆಂದ್ರೆ ಬಿಕ್ಕಳಿಕೆ ಮೇಲಿಂದ ಮೇಲೆ ಬರ್ತಾ ಇರುತ್ತೆ. ತುಂಬಾ ಸ್ನಿಗ್ಧವಾದಂತಹ ಆಹಾರ ಬಾಳೆಹಣ್ಣು ಮತ್ತೆ ಕಲ್ಲು ಸಕ್ಕರೆ, ಇದನ್ನ ತಿನ್ನಬೇಕು ಅಂದ್ರೆ ಆ ಹಂತದಲ್ಲಿ ರುಚಿಕರ ಹೌದು, ಆದರೆ ತಿನ್ನಲಿಕ್ಕೆ ಕಷ್ಟ. ಬಿಕ್ಕಳಿಕೆ ಬರ್ತಕ್ಕಂಥ ಸಂದರ್ಭದಲ್ಲಿ ನೀವು ಇದನ್ನ ಸೇವನೆ ಮಾಡಿದ್ರೆ ತುಂಬಾ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಅಂತಕ್ಕಂಥ ಮಾತು. ನೆಕ್ಸ್ಟ್ ರೆಮಿಡಿ ಏನ್ ಗೊತ್ತಾ? ಸುಖೋಷ್ಣವಾದಂತಹ ನೀರು ತುಂಬಾ ಚೆನ್ನಾಗಿ ಕಾಯಿಸಿರ್ಬೇಕು, ಆರಿರ್ಬೇಕು. ಅದು ತುಂಬಾ ಸ್ವಾಂಗ್ ಶೀತ, ರೂಮ್ ಟೆಂಪರೇಚರ್ ಬರಬಾರದು, ಸ್ವಲ್ಪ ಬಿಸಿ ಇರಬೇಕು. ಆ ಕುದಿಯುವಂತಹ ನೀರಿಗೆ ಓಮ, ಅಜವಾನ್ ಅಂತ ಏನ್ ಕರಿತೀವಿ, ಓಂ ಕಾಳು ಅಂತ ಏನ್ ಕರಿತೀವಿ, ಇದನ್ನ ಹಾಕಿ ಕುದಿಸಿರ್ತಕ್ಕಂತಹ ನೀರನ್ನ ನಾವು ಸುಖೋಷ್ಣಾವಸ್ಥೆಯಲ್ಲಿ ಸೇವನೆ ಮಾಡಿದ್ರೆ ವಾತಾನುಲೋಮನವಾಗಿ ಇದು ಕೆಲಸ ಮಾಡಿ ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೇಗೆ ಕೆಲಸ ಮಾಡುತ್ತೆ? ಬಿಕ್ಕಳಿಕೆ ರಿಪೇರಿ ಮಾಡ್ಬಿಡುತ್ತಾ ಸರ್? 100% ಬಿಕ್ಕಳಿಕೆ ರಿಪೇರಿ ಮಾಡುತ್ತೆ. ಅಷ್ಟೇ ಅಲ್ಲ ಸರ್, ನಿಮಗೆ ಫ್ಲಾಟುಲೆನ್ಸ್ ಇದೆ, ಹೊಟ್ಟೆ ಉಬ್ಬರ ಇದೆ, ಮೋಷನ್ ಸರಿಯಾಗಿ ಆಗ್ತಿಲ್ಲ, ಮೋಷನ್ ಹೋಗ್ತಕ್ಕಂತಹ ಸಂದರ್ಭದಲ್ಲಿ ತುಂಬಾ ದುರ್ಗಂಧಯುಕ್ತವಾದಂತಹ ಗ್ಯಾಸ್ ಪಾಸ್ ಆಗ್ತಿದೆ, ಎಲ್ಲ ಸಮಸ್ಯೆಗಳಿಗೂ ರಾಮ ಬಾಣವಾಗಿ ಈ ನೀರಿಗೆ ಅಜವಾನ್ ಅಥವಾ ಓಮನ್ನ ಹಾಕಿ ಕುದಿಸಿ ಕುಡಿತಕ್ಕಂತಹ ಒಂದು ಪ್ರಕ್ರಿಯೆ ಆದಾಗ. ಥರ್ಡ್ ರೆಮಿಡಿ ಏನ್ ಗೊತ್ತಾ? ಸಿಂಪಲ್ ಶುಂಠಿ ರೀ. ಮನೇಲಿರ್ತಕ್ಕಂತಹ ಶುಂಠಿ, ಏಲಕ್ಕಿ, ಲವಂಗ, ಮೆಣಸು 4 ಚೆನ್ನಾಗಿ ಜಜ್ಜಿಕೊಳ್ಳಿ. ಎಲ್ಲವನ್ನ ಶುಂಠಿ ರಸದ ಜೊತೆ ಮಿಕ್ಸ್ ಮಾಡ್ಕೊಳ್ಳಿ. ಘಾಟ್ ಹೌದು, ಮೇಲೆ ಮತ್ತೆ ನೀರು ಕುಡಿಬಹುದು, ಅದರಲ್ಲೂ ಬಿಸಿ ನೀರನ್ನ ಕುಡಿಬೇಕು. ಇದನ್ನ ಕಾಂಬಿನೇಷನ್ 5 ml ರೀ, ಏನು ಕಷ್ಟ ಇಲ್ಲ. 5 ml ಕುಡಿಯಕ್ಕೆ ನಿಮ್ಗೆ 1 ಸೆಕೆಂಡ್ ಸಾಕು. ಇದಾದ್ಮೇಲೆ ಸುಖೋಷ್ಣವಾದಂತಹ ಅವಸ್ಥೆಯಲ್ಲಿ ಬಿಸಿ ನೀರನ್ನ ಗುಟುಕಾಗಿ ಕುಡಿಬೇಕೆ ಹೊರತು ಘಟಘಟ ಅಂತ ಕುಡಿಬಾರ್ದು. ಘಟಘಟ ಅಂತ ಕುಡಿದಾಗ ಅಂದ್ರೆ ವಾಟ್ ಐ ಮೀನ್ ಟು ಸೇ, ಒಟ್ಟಿಗೆ ಗಲ್ಪ್ ಮಾಡ್ಕೊಂಡಾಗ ಇನ್ನಷ್ಟು ಬಿಕ್ಕಳಿಕೆ ಬರ್ತಕ್ಕಂಥದ್ದು. ಪುಟ್ಟ ಮಕ್ಕಳಲ್ಲಿ ಬಿಕ್ಕಳಿಕೆ ಬಂದಾಗ ಈ ಸಂದರ್ಭದಲ್ಲಿ ವಾಂತಿ ಆಗ್ತಕ್ಕಂಥದ್ದು, ಹೀಗೆ ಅನೇಕ ಸಂದರ್ಭಗಳು ಹೆಚ್ಚಿನ ರೀತಿಯಲ್ಲಿ ನಿಮಗೆ ಆವರಿಸಿ ತೊಂದರೆ ಕೊಡ್ತಕ್ಕಂಥದ್ದನ್ನ ನಾವು ನೋಡ್ತಾ ಇರ್ತೀವಿ. ಮೋಸ್ಟ್ ಇಂಪಾರ್ಟೆಂಟ್, ನಾವು ಬಿಕ್ಕಳಿಕೆ ಬಂದಾಗ ನನಗೆ ಯಾಕೆ ಪಾಸ್ ತಗೊಂಡೆ ಗೊತ್ತಾ? ಇದೇ ಕೆಲಸ ನಾವು ಮಾಡಬೇಕು. ಏನನ್ನು ಮಾತನಾಡದೆ, ನೀರನ್ನು ಆ ಕ್ಷಣದಲ್ಲಿ ಅರ್ಜೆಂಟ್ ಅಂತ ಕುಡಿಯದೆ, ನಮ್ಮ ಆಂತರಿಕ ಲಾಲಾಸ್ರಾವನ್ನ
ಸಲೈವ ಅಥವಾ ನಾವು ಎಂಜಲು ಅಂತ ಏನ್ ಕರಿತೀವಿ, ಹೆಚ್ಚಿನ ಮಟ್ಟದಲ್ಲಿ ಆ ಮೊಮೆಂಟ್ರಲ್ಲಿ ಉತ್ಪನ್ನ ಆಗ್ತಕ್ಕಂಥದ್ದು ಸಹಜ ಸ್ವಭಾವೇ ಸರಿ. ಆ ಸಂದರ್ಭದಲ್ಲಿ ನೀವು ಅದನ್ನ ಗಲ್ಪ್ ನಿಧಾನಕ್ಕೆ ಮಾಡಿಕೊಂಡ್ರೆ, ಆಂತರಿಕ ಸೇವನೆ ಅಂತ ಏನ್ ಕರಿತೀವಿ, ನಿಧಾನಕ್ಕೆ ಮಾಡಿಕೊಂಡ್ರೆ, ಸಿಂಪಲ್ ಸ್ವಾಲೋಯಿಂಗ್ ಆಫ್ ದಾಟ್ ಸಲೈವಾ ಅಟ್ ದಾಟ್ ಮೊಮೆಂಟ್ ನಿಮ್ಗೆ ಆ ಬಿಕ್ಕಳಿಕೆಯನ್ನ ಕಂಟ್ರೋಲ್ ಮಾಡತಕ್ಕಂತಹ ಕೆಪಾಸಿಟಿಯನ್ನ ತಂತಾನೆ ಕೊಡುತ್ತೆ ಅಂತಕ್ಕಂತಹ ಮಾತು. ಲಾಸ್ಟ್ ರೆಮಿಡಿ ಏನ್ ಗೊತ್ತಾ? ಸಿಂಪಲ್ ಅಡಿಕೆ. ಸಿಂಪಲ್ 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 ಅಡಿಕೆ. ಹೌದು ಸರ್, ಸಿಂಪಲ್ ಅಡಿಕೆ ರಾಮ್ ಬಾಣವ ಕೆಲಸ ಮಾಡುತ್ತೆ ಅಂದ್ರೆ ತಪ್ಪಾಗಲಾರದು. ಬಟ್ಲೆ ಅಡಿಕೆ ರೀ ತಗೊಳ್ಳಿ, ಬಿಕ್ಕಳಿಕೆ ಬರ್ತಾ ಇದೆ. ವಿಶೇಷವಾಗಿ ವಯಸ್ಕರಿಗೆ, ದೊಡ್ಡವರಿಗೆ, 18 ವರ್ಷದ ಮೇಲ್ಪಟ್ಟವರಿಗೆ ಬಿಕ್ಕಳಿಕೆ ಬರ್ತಕ್ಕಂತಹ ಸಂದರ್ಭ ಜಾಸ್ತಿ ಇತ್ತು ಅಂದಾಗ ನೀವು ಊಟವಾದ ಮೇಲೆ ಸುಮಾರು 10 ರಿಂದ 15 ನಿಮಿಷ ಈ ಅಡಿಕೆಯನ್ನ ಬಾಯಲ್ಲಿಟ್ಕೊಂಡು ತತ್ಸಂಬಂಧಿತವಾಗಿ ಉತ್ಪನ್ನವಾದಂತಹ ಲಾಲಾಸ್ರಾವನ್ನ ಗಲ್ಪ್ ಮಾಡತಕ್ಕಂತಹ ಒಂದು ಪದ್ಧತಿ, ಪ್ರಕ್ರಿಯೆ ಮಾಡ್ಕೊಳ್ಬೇಕು. ಇಷ್ಟನ್ನ ಮಾಡ್ಕೊಂಡ್ರೆ ಸಿಂಪಲ್ ಆಗಿ ಈ ಹಿಕ್ಕಾ ಸಮಸ್ಯೆ ದೀರ್ಘಕಾಲೀನವಾಗಿ ನಿಮಗೆ ರಿಪೇರಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಸಿಸ್ಟಮ್ಯಾಟಿಕ್ ರಿಲೀಫ್ ಹೌದು, ಸಿಂಪ್ಟಮ್ಯಾಟಿಕ್ ರಿಲೀಫ್ ಹೌದು. ಬಹಳ ತ್ವರಿತವಾಗಿ, ಬಹಳ ಬೇಗ, ತುಂಬಾ ಚೆನ್ನಾಗಿ, ಪರ್ಮನೆಂಟ್ ಆಗಿ. ಏನಪ್ಪ ಇದು ಪರ್ಮನೆಂಟ್ ಆಗಿ? ಇವತ್ತು ಬಂದಿದೆ, ಇವತ್ತು ಬರೀ ನೀರು ಕುಡಿದ್ರು ಹೋಗುತ್ತೆ, ಇವತ್ತು ನಾಳೆ ಬಂತು, ನಾವು ಸ್ವಲ್ಪ ಗಾಬರಿ ಆಗ್ತೀವಿ. ನಿತ್ಯ ನಿರಂತರವಾಗಿ ಬಿಕ್ಕಳಿಕೆ ಬರ್ತಾ ಇದೆ ಅಂದಾಗ ಈ ಗಾಬರಿ, ಈ ಆತಂಕ ಜಾಸ್ತಿ ಅಂತ. ಸೊ ಇವತ್ತು ಹೇಳ್ತಕ್ಕಂತಹ ಎಲ್ಲ ಮನೆ ಮದ್ದುಗಳನ್ನ ಸರಳ ರೀತಿಯಲ್ಲಿ ನೀವೇನು ಅರ್ಥ ಮಾಡ್ಕೊಂಡಿದ್ದೀರಿ ಅದನ್ನ ಪ್ರತಿನಿತ್ಯ ನಿಮ್ಮ ದೈನಂದಿನ ಜೀವನದಲ್ಲಿ ಮನಮಂದಿ ಎಲ್ಲ ಇದನ್ನು ಉಪಯೋಗಿಸಿದ್ರೆ ಆರೋಗ್ಯ ನಿಮ್ಮ ಕೈಯಲ್ಲೇ ಸುಖ ಸಾಧ್ಯವಾಗಿರುತ್ತೆ ಅಂತಕ್ಕಂಥ ಮಾತು. ಯೋಚನೆ ಮಾಡಬೇಡಿ, ಹಿಕಪ್ಸ್ ಬಿಕ್ಕಳಿಕೆ ಇತ್ತಾ, ಈಗ ಹೇಳ್ತಕ್ಕಂತಹ ಸರಳ ಮದ್ದು ಟ್ರೈ ಮಾಡಿ ಆರೋಗ್ಯ ನಿಮ್ದಾಗಿಸ್ಕೊಳ್ಳಿ. ಇನ್ನು ಅನೇಕ ಸಮಸ್ಯೆಗಳು, ಅನೇಕ ಪರಿಹಾರ ಮುಂದಿನ ಸಂಚಿಕೆ ವಾಪಸ್ ಬರ್ತೀನಿ. ಕಾಯ್ತಾ ಇರಿ. ನಮಸ್ಕಾರ.